ಇಂದು ಸಂಪಾಜೆ ಗ್ರಾಮದ ಗಡಿಕಲ್ಲು ಚೌಕಿ ಎಂಬಲ್ಲಿ ಗಣೇಶ್ ಪಿಟ್ಟರ್ ಅವರ ಮನೆ. ವಾಸ್ತವ್ಯವಾಗಿ ಅವರು ಈ ಜಾಗದಲ್ಲಿ ಮನೆ ಕಟ್ಟಿಕೊಂಡು ಸುಮಾರು ಒಂದು 10 ವರ್ಷದಿಂದ ಇದೇ ಜಾಗದಲ್ಲಿ ಅವರು ವಾಸ ಇರ್ತಾರೆ. ಅದೇ ನಮ್ಮ ಈ ಪಯಸ್ವಿನಿ ನದಿಯಲ್ಲಿ ಇಂದು ಬಂದಂಥ ಪ್ರವಾಹದಲ್ಲಿ ಅವರು ವೃತ್ತಿಯಲ್ಲಿ ಪಿಟ್ಟರ್ ಆಗಿದ್ದು, ಅವರ ಎಲ್ಲ ಗ್ಯಾರೇಜಲ್ಲಿರುವಂಥ ಅವರ ಸಾಮಾನುಗಳು, ವೆಲ್ಡಿಂಗ್ ಮಿಷನ್ಗಳು, ಅದಕ್ಕೆ ನಿತ್ತಂಥ ಗ್ಯಾರೇಜಿಗೆ ಬಂದಂಥ ಗಾಡಿಗಳು, ಅಲ್ಲದೆ ಅವರ ಮನೆ ಕಾಣ್ತಾ ಇರ್ಬೋದು. ಈಗಾಗಲೇ ಮನೆಯನ್ನು ಕೂಡ ತೋರಿಸಿರ್ತಾರೆ ನಿಮಗೆ ನ್ಯೂಸ್ ನಾಟ್ ಔಟ್ ಹೇಮಂತ್ ಸಂಪಾಜಿ ಅವರು. ಆ ಮನೆ ಭಾಗಶಃ ಪೂರ್ತಿಯಾಗಿ ಅಂತ ಹೇಳ್ಬೋದು. ಯಾಕೆಂದರೆ ಮನೆಯೊಳಗಿದ್ದಂಥ ಇನ್ವರ್ಟರ್ ಆಗಿರಲಿ, ಟಿ ವಿ ಆಗಿರಲಿ ಅಥವಾ ಇನ್ನಿತರ ಎಲ್ಲ ಮನೆಯ ಸಾಮಗ್ರಿಗಳು ಕೂಡ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ಅಲ್ಲದೆ ಅಲ್ಲಿದ್ದಂಥ ಸಾಮಗ್ರಿಗಳು ಕೂಡ ಯಾವುದಿನ್ನು ಉಪಯೋಗಕ್ಕೆ ಅದು ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನೊಂದು ಅನಿಸಿಕೆ. ಅದೇ ರೀತಿ ಅವರ ಮಡದಿಯವರು ಕೋಳಿಯನ್ನು ಸಾಕಿ ಜೀವನೋಪಾಯಕ್ಕೋಸ್ಕರ ಕೋಳಿಯನ್ನು ಸಾಕಿಕೊಂಡಿದ್ದರು. ಅಲ್ಲಿ ಸುಮಾರು ಒಂದು 10-40 ಕೋಳಿಗಳಿತ್ತು. ಆ ಕೋಳಿಗಳು ಸಮೇತ ಇಂದು ನೀರು ಪಾಲಾಗಿದೆ. ಇಂದು ಸುಮಾರು ನಾವು ಒಂದು 10 ಗಂಟೆಯ ನಿನ್ನೆಯ ಒಂದು 10 ಗಂಟೆಯ ರಾತ್ರಿಯ ಸಮಯಕ್ಕೆ ಇದರ ಒಂದು ಅರ್ಧಾಂಶ ನೀರು ಬಂದಿತ್ತು. ಅದನ್ನು ಕೂಡ ನ್ಯೂಸ್ ನೋಟ್ ಔಟ್ನವರು ಇದನ್ನು ತೋರಿಸಿದರು. ಆದರೆ ಇವತ್ತು ಅದರ ಸುಮಾರು ಒಂದು 10 ಶತಮಾನದಷ್ಟು ಜಾಸ್ತಿ ಈಗ ನೀರು ಬಂದಿದೆ. ನಾವು ಕೂತು ಮಾತಾಡಿ ಇನ್ನೇನು ಮನೆಗೆ ಹೋಗ್ತೇವೆ ಗಣೇಶಣ್ಣ, ನಾವು ನೀರು ಬಂದರೆ ಕರೀರಿ ಅಂತ ಹೇಳಿ ನಾವು ಮನೆಗೆ ಹೋಗಿ ಊಟ ಮಾಡಲಿಲ್ಲ. ಅಷ್ಟೊತ್ತಿಗೆ ನನಗೆ ಗಣೇಶಣ್ಣ ಫೋನ್ ಮಾಡಿದರು, ಶರತ್ ಹೀಗೀಗೆ ಆಗಿದೆ ಬಾ, ಈಗ ನೀರು ಬರ್ತಾ ಉಂಟು ಅಂತೇಳಿ. ಬಂದು 10 ನಿಮಿಷ ಆಗಲಿಲ್ಲ. ಆಗ ಪೂರ್ತಿ ಮನೆ ಭಾಗಶಃ ಇನ್ನು ಮನೆಯ ತಾರಸಿಗೆ 1 ಫೀಟಿನಷ್ಟು ಮಾತ್ರ ಬಾಕಿ ಇದೆ, ಅಷ್ಟು ಮನೆ ಮುಳುಗಿದೆ. ಮನೆಯ ಲಿಂಟಲ್ ಭಾಗದಷ್ಟು ಮನೆ ಮುಳುಗಿ ಇದ್ದಂಥ ಮನೆಯಲ್ಲಿ ಇದ್ದಂಥ ಎಲ್ಲ ವಸ್ತುಗಳು, ಅವರ ದಿನ ಉಪಯೋಗ ಆಗುವಂಥ ವಸ್ತುಗಳು, ಅಕ್ಕಿ ಸಾಮಾನಾಗಿರ್ಬೋದು ಅಥವಾ ಇನ್ನಿತರ ಗೃಹೋಪಯೋಗಿ ವಸ್ತುಗಳು ಎಲ್ಲವೂ ಕೂಡ ನೀರು ಪಾಲಾಗಿದೆ. ವೃತ್ತಿಯಲ್ಲಿ ಅವರೊಂದು ಪಿಟ್ಟರ್ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ. ಹಲವು ವರ್ಷಗಳಿಂದ ಎಲ್ಲರಿಗೂ ಕೂಡ ಇವರಿಗೆ ಪರಿಚಿತ ಗಣೇಶ್ ಪಿಟ್ಟರ್ ಅಂತೇಳಿ ಅವರಿಗೆ ನಾವು ಹೆಸರು ಎಲ್ಲರೂ ಕರೀತೇವೆ. ನಾವು ಭಾಗಶಃ ನೋಡ್ತಿರ್ಬೋದು ಕತ್ತಲೆ ಆಗಿದೆ, ಆದರೂ ತೋರಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಇವತ್ತು ಬಂದಂಥ ಈ ನೀರಿಗೆ ಭಾಗಶಃ ಎಲ್ಲವೂ ಹಾನಿಯಾಗಿದೆ. ದಯವಿಟ್ಟು ಸರ್ಕಾರ ಈ ನ್ಯೂಸನ್ನು ನೋಡ್ಬೋದು ನಾಳೆಯ ದಿನ. ದಯವಿಟ್ಟು ಇದಕ್ಕೆ ಏನು ಒಂದು ಪರಿಹಾರ ಸಿಗ್ತದೆ ಅದನ್ನು ಹಂತ ಹಂತವಾಗಿ ಕೂಡ ಅಲ್ಲ, ದಯವಿಟ್ಟು ಅವರಿಗೆ ಸಿಗುವಂಥ ಪರಿಹಾರ ಏನಿದೆ ಅದನ್ನು ಎಲ್ಲವನ್ನೂ ಪೂರ್ತಿಯಾಗಿ ಸಿಗುವಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ನಾನು ನನ್ನ ಈ ಒಂದು ಊರಿನ ಪರವಾಗಿ ನಾನು ನ್ಯೂಸ್ ನಾಟ್ ಔಟಿಗೆ ಮನವಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಇವತ್ತು ನನ್ನ ಪಕ್ಕದ ಮನೆ ಪುರುಷೋತ್ತಮ ಗುಂಡಿಯ ಅಂತ, ಅವರು ಅಲ್ಲಿ ರೈಟರಾಗಿ ಕೆಲಸ ಮಾಡ್ತಿರೋದು. ಅವರ ಅಮ್ಮನಿಗೆ ಇವತ್ತು ನಡಿಲಿಕ್ಕಾಗದಂಥ ಪರಿಸ್ಥಿತಿ. ಅದೇ ರೀತಿ ಅವರ ಮಗಳಿಗೆ 2 ಅವಳಿ ಜವಳಿ ಮಕ್ಕಳು, ಅವರು ಕೂಡ ಮನೆಯೊಳಗಿದ್ದರು. ಅವರನ್ನೆಲ್ಲರನ್ನೂ ಕೂಡ ನಾನು ಬಚಾವ್ ಮಾಡಿ ನನ್ನ ಮನೆಗೆ ಇವತ್ತು ನಾನು ಬಿಟ್ಟಿದ್ದೇನೆ. ಅಲ್ಲಿಯೂ ಕೂಡ ಅಷ್ಟೇ ಮನೆಗೆ ಬೇಕಾದಂಥ ಎಲ್ಲ ದಿನಸಿ ವಸ್ತುಗಳು ಅಥವಾ ಅವರ ಕೊಟ್ಟಿಗೆಯಲ್ಲಿದ್ದಂಥ ಸರಿಸುಮಾರು ಒಂದು 5,000 ತೆಂಗಿನಕಾಯಿ ಎಲ್ಲವೂ ಕೂಡ ಇವತ್ತು ನೀರು ಪಾಲಾಗಿದೆ. ಅದೇ ರೀತಿ ಇಲ್ಲಿ ಶ್ರೀಜಿತ್ ಅವರು ವೃತ್ತಿಯಲ್ಲಿ ಮೂರ್ತಿದಾರರಾಗಿ ಕೆಲಸ ಮಾಡ್ತಾರೆ. ಅವರ ಮನೆಯೂ ಅಷ್ಟೇ ಭಾಗಶಃ ಎಲ್ಲ ಮನೆ ಮುಳುಗಿ ಅವರ ಮನೆಯ ದಿನಸಿ ಸಾಮಾನು, ಪಾತ್ರ ಸಾಮಾನು ಮತ್ತು ಇನ್ನಿತರ ಸಲಕರಣೆಗಳು ಕೂಡ ಎಲ್ಲ ಇವತ್ತು ನೀರು ಪಾಲಾಗಿದೆ. ದಯವಿಟ್ಟು ಸರ್ಕಾರದಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ ನ್ಯೂಸ್ ನಾಟ್ ಔಟ್ ಪರವಾಗಿ. ನಾನು ಇಲ್ಲಿ ಇಷ್ಟೆಲ್ಲ ಜನಗಳು ಇವತ್ತು ನೆರೆದಿದ್ದಾರೆ ನೋಡಲಿಕ್ಕೆ, ಸಾಕ್ಷಿ ಸಮೇತ ಇದೆ. ಆಲ್ಮೋಸ್ಟ್ ಒಂದು 100-150 ಜನ ಬಂದಿದ್ದಾರೆ. ಅದರೆಡೆಗೆ ಇವತ್ತು ನಮ್ಮ ಸಹಕಾರಕ್ಕೆ ಸಮೇತ ಕಿಶೋರ್ BS ಆಗಿರ್ಬೋದು, ಪುರುಷೋತ್ತಮ ಹಂಡನ ಮನೆ ಆಗಿರ್ಬೋದು, ಅದೇ ರೀತಿ ನಮ್ಮ ನೆರೆಯ ಮನೆಯವರು ಶ್ರೀಧರ ಕಡೆಪಾಲ, ಅದೇ ರೀತಿ ಎಲ್ಲರೂ ಕೂಡ ನಮಗೆ ಇವತ್ತು ತುಂಬ ಸಹಕಾರವನ್ನು ನೀಡಿದ್ದಾರೆ. ನ್ಯೂಸ್ ನಾಟ್ ಔಟ್ನ ವೀಕ್ಷಕರೇ, ಇದೀಗ ತಡರಾತ್ರಿ ಒಂದು 2-2:30 ಸಮಯ. ಇನ್ನೂ ಕೂಡ ಯಾರೂ ಒಬ್ಬರು ನಿದ್ರೆ ಮಾಡಿಲ್ಲ. ಯಾಕಂತ ಹೇಳಿದರೆ ತಮ್ಮ ಮನೆಗಳಲ್ಲಿ ಒಂದು ನೀರು ನುಗ್ಗಿರುವಂಥದ್ದು. ತಾವು ಮುಂದೆ ಹೇಗೆ ಆ ಮನೆಗೆ ಹೋಗೋದು, ನಾಳೆ ಬೆಳಿಗ್ಗೆವರೆಗೆ ಕಾಯಬೇಕಾಗತ್ತಾ, ನೀರು ಇಳಿದ ನಂತರ ಕಾದು ಮತ್ತೆ ಹೋಗಬೇಕಾ ಅನ್ನುವಂಥ ಯೋಚನೆಯಲ್ಲೇ ಇಲ್ಲಿನ ಜನ ಕಾಲ ಕಳೀತಿರುವಂಥದ್ದನ್ನು ನಾವು ವಿಡಿಯೋದಲ್ಲಿ ನೋಡ್ಬೋದು. ಈಗಾಗಲೇ ಸಾಕಷ್ಟು ಜನ ಸೇರಿದ್ದಾರೆ. ಒಂದು ಗಣೇಶ್ ಪಿಟ್ಟರ್ ಅನ್ನುವರ ಮನೆ ಹತ್ರ ಸುಮಾರು 100-150ಕ್ಕೂ ಹೆಚ್ಚು ಜನರು ಬಂದು ಇಲ್ಲಿ ಅವರನ್ನು ಒಂದು ರಕ್ಷಣೆ ಮಾಡುವಂತಹ ಕೆಲಸ ಕೂಡ ಒಂದು ಮಾಡಿರುವಂಥದ್ದು. ಈಗಾಗಲೇ ಶರತ್ ಅವರು ಹೇಳಿರುವ ಹಾಗೆ ಸ್ಥಳೀಯವಾಗಿ ಯಾವ ರೀತಿ ಕಾರ್ಯಾಚರಣೆಯನ್ನು ಮಾಡಿದ್ದೀವಿ, ನಾವು ಯಾವ ರೀತಿ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೀವಿ, ಇಲ್ಲಿಯ ವ್ಯವಸ್ಥೆಗಳಿಗೆ ಯಾವ ರೀತಿಯ ಸ್ಪಂದನೆ ಕೂಡ ದೊರಕಿದೆ ಜನರಿಂದ, ಸ್ಥಳೀಯರಿಂದ ಅನ್ನೋದನ್ನು ಕೂಡ ಅವರು ಹೇಳಿದರು. ವಾಸ್ತವವಾಗಿ ಇಲ್ಲಿ ಬಹಳಷ್ಟು ಒಂದು ಜನ ಹಿಂದೆಂದೂ ಕಾಣದ ರೀತಿಯಲ್ಲಿ ಒಂದು ಪ್ರವಾಹವನ್ನು ಕಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾತ್ರ ಅಲ್ಲ, ಈಗಾಗಲೇ ಕಲ್ಲುಗುಂಡಿಯ ಒಂದು ಮುಖ್ಯ ಪೇಟೆಯಲ್ಲೂ ಕೂಡ ಒಂದು ನೀರು ನುಗ್ಗಿರುವಂತಹ ದೃಶ್ಯವನ್ನು ನೀವು ನೋಡ್ಬೋದು. ಕಲ್ಲುಗುಂಡಿಯ ಕೂಲಿ ಶೆಡ್ನಲ್ಲಿ
ಸಂಪೂರ್ಣವಾಗಿ ಅಂಗಡಿ ಮುಂಗಟ್ಟುಗಳು ಎಲ್ಲ ಜಲಾವೃತಗೊಂಡಿವೆ. ಕಲ್ಲುಗುಂಡಿಯ ರಾಷ್ಟ್ರೀಯ ಹೆದ್ದಾರಿ ಸಂಪೂರ್ಣವಾಗಿ ಒಂದು ಮುಚ್ಚಿ ಹೋಗಿದ್ದು ಎಲ್ಲ ವಾಹನಗಳನ್ನು ಇವತ್ತು ಅಲ್ಲಿ ನಿಲ್ಲಿಸಲಾಗಿದೆ. ಯಾವುದೇ ವಾಹನಗಳನ್ನು ಕೂಡ ಇವಾಗ ಮುಂದಕ್ಕೆ ಚಲಿಸಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕಂತ ಹೇಳಿದರೆ ಸಂಪೂರ್ಣವಾಗಿ ರಸ್ತೆಯಲ್ಲಿ ನೀರು, ಹೊಳೆಯ ನೀರು ಆವರಿಸಿಕೊಂಡಿದೆ. ಪಯಸ್ವಿನಿ ಇವತ್ತು ಅಷ್ಟರ ಮಟ್ಟಿಗೆ ಒಂದು ರುದ್ರ ನರ್ತನವನ್ನು ತೋರಿಸಿರುವಂಥದ್ದನ್ನು ನಾವು ನೋಡ್ಬೋದು. ಯಾಕಂತ ಹೇಳಿದರೆ ಸಂಪಾಜೆಯ ಜನಮಾನಸದಲ್ಲಿ ಇದುವರೆಗೆ ಸಂಪಾಜೆ ಆಗಿರಲಿ, ದಕ್ಷಿಣ ಕನ್ನಡ ಸಂಪಾಜೆ ಆಗಿರಲಿ ಅಥವಾ ಕೊಡಗು ಸಂಪಾಜೆ ಆಗಿರಲಿ, ಇದುವರೆಗೆ ಈ ಥರದ ಪ್ರವಾಹವನ್ನು ಕಂಡಿರಲಿಲ್ಲ. ನೋಡಿ, ಇದು ಕಲ್ಲುಗುಂಡಿಯ ಪೆಟ್ರೋಲ್ ಪಂಪ್ ಸಮೀಪ ಯಾವ ರೀತಿ ನೀರು ಆವರಿಸಿಕೊಂಡಿದೆ, ಇದು ಕಲ್ಲುಗುಂಡಿಯ ಕೂಲ್ ಸೆಡ್ನಲ್ಲಿ ಯಾವ ರೀತಿಯ ಒಂದು ನೀರು ಆವರಿಸಿಕೊಂಡಿದೆ ಅನ್ನೋದನ್ನು ನಾವು ದೃಶ್ಯದಲ್ಲಿ ನೋಡ್ಬೋದು. ಇನ್ನೊಂದು ಕಡೆಯಲ್ಲಿ ಬಸ್ಸು ಸಂಪೂರ್ಣವಾಗಿ ಒಂದು ನೀರಿನಲ್ಲಿ ಮುಳುಗಡೆ ಆಗಿರುವಂಥದ್ದು. ಇನ್ನೊಂದು ಮಂಗಳೂರಿಗೆ ಚಲಿಸುವಂತಹ ಒಂದು ಬಸ್ಸು ನೀರಿನ ಮಧ್ಯೆ ಸಿಲುಕಿಕೊಂಡಿದೆ. ಹೊಳೆಯ ನೀರು ರಸ್ತೆಗೆ ಧುಮುಕ್ತಾ ಇದೆ. ಇನ್ನು ನೀವು ಕೈಪಡ್ಕ ರಸ್ತೆಯ ಹತ್ರ ನೋಡುವುದಾದರೆ ಯಾವ ರೀತಿ ಒಂದು ನೀರು ಹರಿತಾ ಇದೆ. ಹೊಳೆಯ ನೀರು ಒಂದು ಮನೆಯನ್ನು ಸುತ್ತುವರೆದು ಎರಡೂ ಕಡೆಗಳಿಂದ ತನ್ನ ಒಂದು ವಿಸ್ತಾರವನ್ನು ಪಡ್ಕೊಂಡು ಯಾವ ರೀತಿ ಹರಿತಾ ಇದೆ ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡ್ಬೋದು. ಕತ್ಲಾಗ್ತಿರೋ ಕಾರಣಕ್ಕೆ, ಕರೆಂಟ್ ಬೇರೆ ಇಲ್ಲ, ಈ ಎಲ್ಲ ಕಾರಣಕ್ಕೆ ವಿಡಿಯೋಗಳು ಕ್ಲಾರಿಟಿಯಲ್ಲಿ ಸ್ವಲ್ಪ ಇದಿದೆ. ಲೈಟ್ಸ್ ಹಾಕ್ಕೊಂಡು ಆದಷ್ಟು ನಿಮಗೆ ವಿಡಿಯೋವನ್ನು ತೋರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನೀವು ನೋಡ್ಬೋದು, ಇವಾಗ ಒಂದಷ್ಟು ಸೇತುವೆಯ ಭೀಕರ ದೃಶ್ಯವನ್ನು ತೋರಿಸ್ಬೇಕು ಅಂತಲೇ ನಾವು ಮುಂದಕ್ಕೆ ಬರ್ತಾ ಇದ್ದೀವಿ. ಸೇತುವೆ ಮೇಲೆ ಯಾವ ರೀತಿ ನೀರು ಉಕ್ಕಿ ಹರಿತಾ ಇದೆ. ಹೊಳೆ ನೀರು ಪಕ್ಕದ ಮನೆಗಳನ್ನೆಲ್ಲ ಕೊಚ್ಚಿಕೊಂಡು ಅಲ್ಲಿರುವ ಬೆಲೆ ಬಾಳುವ ವಸ್ತುಗಳನ್ನು ಕೊಚ್ಚಿಕೊಂಡು ಈ ನೀರು ಈ ಥರ ಹರಿತಾ ಇದೆ. ಒಂದು 20-25 ಫೀಟ್ ಅಡಿಯ ಎತ್ತರದ ಈ ಒಂದು ಸೇತುವೆ ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಒಂದು ರೀತಿಯಲ್ಲಿ ಇದನ್ನು ದ್ವೀಪವಾಗಿ ಇದೊಂದು ಪರಿವರ್ತನೆ ಆಗಿದೆ ಅಂತ ಹೇಳಿದರೆ ಇದೊಂದು ತಪ್ಪಾಗಲಿಕ್ಕಿಲ್ಲ. ನೀವು ದೃಶ್ಯಗಳಲ್ಲಿ ನೋಡ್ಬೋದು, ಇದು ಕೈಪಡ್ಕ ರಸ್ತೆ, ರಾಷ್ಟ್ರೀಯ ಹೆದ್ದಾರಿಯ ಸಮೀಪ ಇರುವಂತಹ ಒಂದು ರಸ್ತೆ. ಅಷ್ಟಕ್ಕೂ ಈ ಒಂದು ಇಷ್ಟೊಂದು ಪ್ರವಾಹ ಬರುವ ಮುಂಚೆ ಇಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಸೌಂಡ್ ಆಗಿದೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಯಾಕಂತ ಹೇಳಿದರೆ ಈ ಏನು ವಿಡಿಯೋದಲ್ಲಿ ನಿಮಗೊಂದು ಮನೆ ಕಾಣ್ತಾ ಇದೆ, ಈ ಮನೆಯವರಿಗೆ ಒಂದು ಸಂದೇಶವನ್ನು 1 ಗಂಟೆ ಮುಂಚಿತವಾಗಿ ಒಬ್ಬರು ಕೊಟ್ಟಿದ್ದಾರೆ, ಸೌಂಡನ್ನು ಆಧರಿಸಿಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇದೆ. ಯಾಕಂತ ಹೇಳಿದರೆ ಒಂದು ದೊಡ್ಡ ಸೌಂಡ್ ಆಯಿತು ಅರೆಕಲ್ಲು ಕಡೆಯಿಂದ. ಆ ಸೌಂಡ್ ಆದ ಬಳಿಕ ಒಂದು ಮೇಘಸ್ಫೋಟ ಆಗಿರಬಹುದು, ನೀರಿನ ಪ್ರಮಾಣ ಗುಡ್ಡ ಜರಿದುಕೊಂಡು ಒಟ್ಟಿಗೆ ಬಂದಿರಬಹುದು ಅನ್ನುವಂಥ ಮಾಹಿತಿ ಕೂಡ ಇದೆ. ಈ ಬಗ್ಗೆ ಸ್ಥಳೀಯ ನಮ್ಮ ವ್ಯಕ್ತಿಯಾಗಿರುವಂತಹ ಶರತ್ ಅವರು ಒಂದಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ತಮಗೆ ಅನುಭವಕ್ಕೆ ಬಂದದ್ದು, ತಮಗೆ ದೂರವಾಣಿ ಮೂಲಕ ಬಂದಿರುವಂಥ ಮಾಹಿತಿಯನ್ನು ಆಧರಿಸಿ ಅವರು ಹೇಳಿರುವಂಥದ್ದು ಇಷ್ಟು. ಒಂದು ನ್ಯೂಸ್ ನಾಟಕನ ಎಲ್ಲ ವೀಕ್ಷಕರಿಗೆ ನಾನು ತಿಳಿಯಪಡಿಸ್ತೇನೆ ಅಂತ ಹೇಳಿದರೆ, ಈ ಮಳೆ ಬರಲಿಕ್ಕೆ ಸುಮಾರು ಒಂದು 3/4 ಗಂಟೆ ಅಥವಾ 1 ಗಂಟೆಯ ಮುಂದೆ ನಮ್ಮ ಕಲ್ಲುಗುಂಡಿಯ PKM ಟ್ರೇಡರ್ಸ್ನ ಅನ್ವರ್ ಸಾದ್ ಸಂಪಾಜೆ ಅವರು ಗಣೇಶಣ್ಣನವರಿಗೆ ಫೋನ್ ಮಾಡಿದರು. ಗಣೇಶಣ್ಣ, ಅರೆಕಲ್ಲಿನ ಸೈಡಿನಿಂದ ಏನೊಂದು ಶಬ್ದ ಕೇಳಿದೆ, ಮೋಸ್ಟ್ಲಿ ಇದು ಮೆಗಾಸ್ಫೋಟದ ಆಗಿರಬೇಕು, ಇನ್ನು 1 ಗಂಟೆಯಲ್ಲಿ ನೀರು ಬರ್ತದೆ, ನಾನು ನಿಮಗೆ ತಿಳಿಸ್ತಾ ಇದ್ದೇನೆ ಅಂತ ಹೇಳಿದರು. ಅವರು ಹೇಳಿದ ಕ್ಲಿಪ್ತ ಸಮಯಕ್ಕೆ 1 ಗಂಟೆ ಆಗಬೇಕಾದ್ರೆ ನನಗೆ ಗಣೇಶಣ್ಣ ಮನೆಗೆ ಫೋನ್ ಮಾಡ್ತಾರೆ, ಶರತ್ ಬಾ, ನೀರು ಏರ್ತಾ ಇದೆ, ಒಮ್ಮೆ ಬಾ ಅಂತ ಹೇಳಿದರು. ನಾನು ಬರಬೇಕಾದ್ರೆ ಆಲ್ರೆಡಿ ನೀರು ಮೇಲೆ ಬಂದ ಆಗಿತ್ತು. ಈ ಒಂದು ಸ್ಫೋಟದ ಶಬ್ದ ಕೂಡ ನನ್ನ ಮನೆಯಲ್ಲಿ ನಾನು ಇನ್ನೇನು ಸ್ನಾನ ಮಾಡಿ ನಾನು ಊಟಕ್ಕೆ ಬರಬೇಕು ಅಂತ ಹೇಳುವಾಗ ಆ ಶಬ್ದ ನನಗೆ ಕೇಳಿದೆ. ನಾನು ನೆನೆಸಿದ್ದು ಅದು ಗುಡುಗ ಆಗಿರ್ಬೋದು ಅಂತ. ಅದು ಗುಡುಗಿನ ಶಬ್ದ ಅಲ್ಲ, ಒಂದು ಸ್ಫೋಟ ಆದಾಗೆ ಒಂದು ಶಬ್ದ ಕೇಳಿಸಿತ್ತು ನಮಗೆ. ಸುಮಾರು ಅರೆಕಲ್ಲಿನ ಭಾಗದಿಂದ ಕೇಳಿರುವಂತಹ ಶಬ್ದ. ಆ ಶಬ್ದ ಕೇಳಿ 1 ಗಂಟೆಯಲ್ಲಿ ನಮಗೆ ಇಷ್ಟು ಪ್ರಮಾಣದ ನೀರು ಇಲ್ಲಿ ಬಂದಿದೆ. ನಾನು ತಿಳಿಪಡಿಸ್ತಾ ಇದ್ದೇನೆ, ನನಗಿಂತ ಹಿರಿಯವರು ತುಂಬ ಜನ ಇದ್ದಾರೆ ಇಲ್ಲಿ. ಆದರೆ ನನಗೆ ತಿಳಿದ ಮಟ್ಟಾಗೆ, ನಮ್ಮ ಹಿರಿಯರು ಕೂಡ ಹೇಳ್ತಾರೆ, ಅವರಿಗೆ ತಿಳಿದ ಮಟ್ಟಾಗೆ ಇಷ್ಟು ಪ್ರಮಾಣದ ನೀರು ಬಂದಂಥ ಒಂದು ಪ್ರಮೇಯ ಇಲ್ಲಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ ಕಾರಣದಿಂದ ಇದೊಂದು ಪ್ರಕೃತಿ ವಿಕೋಪ ಅಂತಲೇ ಹೇಳ್ತೇನೆ ನಾನು. ಈ ವಿಕೋಪದಲ್ಲಿ ಏನೆಲ್ಲ ನಷ್ಟ ಆಗಿದೆ ಇನ್ನೂ ಭಗವಂತನಿಗೆ ಗೊತ್ತು. ಯಾಕೆಂತ ಹೇಳಿದರೆ ಇಷ್ಟೊಂದು ಕಷ್ಟಪಟ್ಟು ಜೀವನ ಮಾಡಿರುವಂಥ ಒಂದು ಊರು ಇದು. ಎಲ್ಲ ಮಾಧ್ಯಮದವರಿಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಈ ಒಂದು ಇಂಥ ಒಂದು ಕೆಟ್ಟ ಸಂದರ್ಭದಲ್ಲಿ ದಯವಿಟ್ಟು ಸರ್ಕಾರ ಒಂದು ಮುನ್ನೆಚ್ಚರಿಕೆ
ರಾಜ್ಯ ಹೆದ್ದಾರಿಯ ಇಂದ ಒಂದು 10 ಫೀಟು ಕೂಡ ಇಲ್ಲ, 10 ಫೀಟು ಕೂಡ ಇಲ್ಲ ನೋಡಿ. ಇಲ್ಲೇ ಇದು ಶ್ರೀ ವಿಷ್ಣು ಆಟೋ ವರ್ಕ್ಸ್ ಅಂತೇಳಿ ನಾನು ಆಗಲೇ ತಮಗೆ ತಿಳಿಸಿದ ಹಾಗೆ ಇದು ಗಣೇಶ್ ಅವರ ಮಾಲಕತ್ವದ ಒಂದು ಸಣ್ಣ ಒಂದು ವಾಹನವನ್ನು ರಿಪೇರಿ ಮಾಡಿಕೊಡುವಂತಹ ಒಂದು ಗ್ಯಾರೇಜ್ ನೋಡಿ. ಇವಾಗಲೇ ಇಷ್ಟಿದೆ. ಆಲ್ರೆಡಿ ಈಗ ಮಳೆ ನಿಂತು ಒಂದು ಅರ್ಧ ಗಂಟೆ ಆದರೂ ಕೂಡ ಇನ್ನೂ ಕೂಡ ಈ ಗ್ಯಾರೇಜಿನ ಸಮತಟ್ಟಾದ ಪ್ರದೇಶಕ್ಕೆ ಹೊಂದಿರುವಂತೆ ನೀರು ಕಾಣಿಸ್ತಾ ಇದೆ. ಆವಾಗಲೇ ನೋಡಿ ಒಂದು ಫೀಟಿನಷ್ಟು ನೀರು ಈಗ ಡೌನ್ ಆದ ಲಕ್ಷಣವು ಕಾಣ್ತಾ ಇದೆ. ಆದರೆ ಮಳೆ ಇನ್ನೂ ಕೂಡ ಕಡಿಮೆ ಆದ ಲಕ್ಷಣವೂ ಕೂಡ ಕಾಣ್ತಾ ಇಲ್ಲ. ಆದರೆ ನೋಡಿ ಇಷ್ಟು ಐಟಮ್ ಅಂದರೆ ಇಷ್ಟು ಸಾಮಗ್ರಿಗಳು ಕೂಡ ಇದು ಇಲ್ಲೊಂದು ಕಾಣ್ತಿರುವಂಥ ದೃಶ್ಯ, ರೋಡಿಗೆ ಕಾಣ್ತಿರುವಂಥ ದೃಶ್ಯ ಮಾಮೂಲಿ ಇರ್ತಿತ್ತು. ಆದರೆ ಇವತ್ತು ಇಷ್ಟು ಮಳೆ ಬಂದ ಒಂದು ಕಾರಣದಿಂದಾಗಿ ಎಲ್ಲವೂ ಕೂಡ ಜಲಾವೃತವಾಗಿದೆ. ಪ್ರತಿ ಒಂದು ವಸ್ತು ಕೂಡ ಕಾಣಲಿಕ್ಕಿಲ್ಲ ನೋಡಿ. ಜನರೇಟ್ರಿನ ಒಂದು ಏರ್ ಕ್ಲೀನರ್ನ ಭಾಗ ಮಾತ್ರ ಕಾಣ್ತಾ ಇದೆ. ಲೈಟು ಬೆಳಕು ಕತ್ತಲೆ, ಕರೆಂಟ್ ಇಲ್ಲ. ಆದರೆ ಜನರೇಟ್ರಿನ ಒಂದು ಏರ್ ಕ್ಲೀನರ್ನ ಭಾಗ ಮಾತ್ರ. ಅಂದರೆ ನೀವು ಊಹಿಸ್ಬೋದು ಅದು ಎಷ್ಟು ಮುಳುಗಿರ್ಬೋದು ಈ ಒಂದು ಗ್ಯಾರೇಜಿನ ಭಾಗ ಅಂತೇಳಿ. ಒಂದು ವೆಹಿಕಲ್ ನಿಂತರೂ ಕೂಡ ಕಾಣ್ತಾ ಇಲ್ಲ ನೋಡಿ. ಅದರಲ್ಲಿ ಅಲ್ಲಿ ಒಂದು ಬಿಡಿಭಾಗಕ್ಕೆ ಒಂದು ರಿಪೇರಿ ಬಂದಂಥ ಒಂದು ಗಾಡಿಯ ಒಂದು ಅವಶೇಷ ಮಾತ್ರ ಕಾಣ್ತಾ ಇದೆ ನೋಡಿ. ಅದು ಏನು ಕಾಣ್ತಾ ಇಲ್ಲ. ಅಲ್ಲಿಗೆ ಲೈಟ್ ಹಾಕಿ ದಯವಿಟ್ಟು. ಅಲ್ಲಿ ಏನು ಕಾಣ್ತಾ ಇಲ್ಲ, ಅವಶೇಷ ಮಾತ್ರ ಕಾಣ್ತಾ ಇದೆ. ಇದು ಒಂದು ನಾವು ಇಲ್ಲಿ ಹತ್ರ ಹೋಗಿ ನಿಮಗೆ ತೋರಿಸ್ಲಿಕ್ಕೆ ನೋಡಿದರೆ ನೋಡಿ, ಅದೊಂದು ಆ ಗಾಡಿಯ ಎತ್ತರದ ಭಾಗ, ಆ ಗಾಡಿಯ ಎತ್ತರದ ಭಾಗ ಅಲ್ಲಿ ಏನು ಕೂಡ ಕಾಣ್ತಾ ಇಲ್ಲ. ಸಂಪೂರ್ಣವಾಗಿ ಅದು ಮುಳುಗಡೆ ಆಗಿದೆ. ಇದು ಒಂದು ಈ ಒಂದು ಪ್ಲೇಸ್ನ ನೀವು ತೋರಿಸ್ತಾ ಇದ್ದೇವೆ ತಮಗೆ. ಇದರ ಒಂದು ಫೌಂಡೇಶನ್ಗಿಂತ ಕೂಡ 5 ಕಲ್ಲು ಎತ್ತರದಲ್ಲಿ ಇರುವಂಥ ಒಂದು ಭಾಗ. ಇನ್ನು ಕಾಣ್ತಿರುವುದು ಒಂದು ಕಲ್ಲು. ಆಲ್ರೆಡಿ ಈಗ ಅರ್ಧ ಗಂಟೆಯ ನಂತರ ಇದು ಕಾಣಸಿಗ್ತಾ ಇದೆ. ಇದು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಇನ್ನು ನಾವು ಮುಂದೆ ತೋರಿಸುವಂತಾದರೆ ಅವರ ಈ ಗ್ಯಾರೇಜಿನ ಒಂದು ಷರತ್ತಿಗೆ ಲೈಟ್ ಹಾಕಿಲ್ಲ. ಅವರೊಂದು ಗ್ಯಾರೇಜಿನ ಒಂದು ಸ್ಪೇರ್ ಪಾರ್ಟ್ಸ್ ಇಡುವಂಥದ್ದು, ಅಂದರೆ ಅವರ ಸ್ಪ್ಯಾನರ್ ಆಗಿರ್ಬೋದು ಅಥವಾ ಇನ್ನಿತರ ಅವರ ಸಲಕರಣೆಯನ್ನು ಇಡುವಂಥ ಒಂದು 2 ಕೊಠಡಿ ಇದೆ. ಆ 2 ಕೊಠಡಿ ಭಾಗಶಃ ಒಂದು 75% ಅದು ಮುಳುಗಡೆಯಾಗಿ ಇನ್ನು ಮೇಲ್ಭಾಗದ ಸೀಟು ಮಾತ್ರ ಕಾಣಿಸ್ತಿರ್ತಾ ಇದೆ. ಅದು ಇವಾಗ ಒಂದು ಫೀಟಿನಷ್ಟು ಅದು ನೀರು ತಗ್ಗಿದೆ ಅಂತಲೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ಮಳೆ ಕೊಂಚ ಕಡಿಮೆಯಾಗಿ ಒಂದು ಅರ್ಧ ಗಂಟೆಯ ಸಮಯ ಆಗಿದೆ. ಈ ನೀರಿನ ಸೆಳೆತ ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ನಿಂತಿಲ್ಲ. ಯಾಕೆಂತ ಹೇಳಿದರೆ ಈ ಗಣೇಶನ ಒಂದು ಗ್ಯಾರೇಜಿಗೂ ಮನೆಗೂ ಕೇವಲ ಒಂದು 25-30 ಮೀಟರ್ನ ಅಂತರದಲ್ಲಿ ಮನೆ ಸಿಗುವಂಥದ್ದು. ಅದೇ ರೀತಿ ನಾನು ಆಗಲೇ ತಿಳಿಸಿದ ಹಾಗೆ ಇಲ್ಲಿ ಪಕ್ಕದಲ್ಲಿ ಇರುವಂಥದ್ದು ಒಂದು ನಮ್ಮ ಕೂಲಿ ಕೆಲಸ ಮಾಡೋದು, ಅಂದರೆ ಮೂರ್ತೆದಾರರು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಸೇಂದಿ ಅಂತ ಹೇಳ್ತಾರೆ, ಅದನ್ನು ತೆಗೆಯುವಂಥ ಕೆಲಸ, ಕಾಯಕವನ್ನು ಮಾಡ್ತಿರುವಂಥ ಮನೆ, ಅದು ಕೂಡ ಭಾಗಶಃ ಮುಳುಗಡೆ ಆಗಿದೆ. ಇನ್ನು ಇಲ್ಲಿ ಕಾಣ ಸಿಗಬೇಕು ಅಂತಾದರೆ ನಮಗೆ ಯಾವ ಒಂದು ವಸ್ತುಗಳು ಕೂಡ ಇಲ್ಲಿ ಕಾಣ ಸಿಗ್ತಾ ಇಲ್ಲ.